ರಾಜಕುಮಾರ್ ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ ಹೀಗಾಗಿ ಅವರನ್ನು ವಿಕ್ರಮ್ ಆಸ್ಪತ್ರೆಗೆ ಸದ್ಯ ದಾಖಲು ಮಾಡಲಾಗಿದೆ ಬಟ್ ಅಪ್ಪುಗೆ ಯಾವುದೇ ರೀತಿಯಾದಂತ ಅಪಾಯ ಇಲ್ಲ ಅನ್ನುವಂತ ಒಂದು ಸ್ಪಷ್ಟನೆ ಸದ್ಯ ಲಭ್ಯ ಆಗ್ತಾ ಇರೋದು ಪುನೀತ್ ರಾಜಕುಮಾರ್ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಮೂಲಿ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಹೋಗಿದ್ದಾರೆ ಅವರ ಒಂದು ಅಭಿಮಾನಿಗಳಲ್ಲಿ ಮೂಡಿದಂತ ಆತಂಕವನ್ನ ದೂರ ಮಾಡುವಂತ ಒಂದು ಪ್ರಯತ್ನ ಇದು ನಾನು ಎಸ್ಟೇಟ್ ನಲ್ಲಿ ಇದ್ದೇನೆ ಈಗ ಹೊರಡ್ತಾ ಇದೀನಿ ಅನ್ನುವಂತ ಒಂದು ಮಾಹಿತಿಯನ್ನ ಪುನೀತ್ ರಾಜಕುಮಾರ್ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ರಿಯಾಕ್ಟ್ ಮಾಡುವಂತ ಸಂದರ್ಭದಲ್ಲಿ ರಾಘವೇಂದ್ರ ರಾಜಕುಮಾರ್ ಅವರು ನೀಡಿದ್ದಾರೆ ಪುನೀತ್ ರಾಜಕುಮಾರ್ ಅವರ ಸಹೋದರ ರಾಘವೇಂದ್ರ ರಾಜಕುಮಾರ್ ಅವರು ಪುನೀತ್ ರಾಜಕುಮಾರ್ ಅವರ ಆರೋಗ್ಯದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ನ್ಯೂಸ್ ಫಸ್ಟ್ ಗೆ ರಾಘವೇಂದ್ರ ರಾಜಕುಮಾರ್ ಅವರು ಕೊಟ್ಟಿರುವಂತ ಸ್ಪಷ್ಟನೆ ಇದು ಪುನೀತ್ ರಾಜಕುಮಾರ್ ಅವರಿಗೆ ಯಾವುದೇ ರೀತಿಯ ಅಂತ ಅಪಾಯ ಇಲ್ಲ ಅವರು ಮಾಮೂಲಿ ಚಿಕಿತ್ಸೆಯನ್ನ ಪಡೆಯುವುದಕ್ಕೆ ಅಂತ ಹೇಳಿ ಆಸ್ಪತ್ರೆಗೆ ಹೋಗಿದ್ದಾರೆ ಅವರ ಆರೋಗ್ಯದಲ್ಲಿ ಸಣ್ಣದಾಗಿ ಏರುಪೇರಾಗಿರುವಂತದ್ದು ನಿಜ ಅವರನ್ನ ಸದ್ಯ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಅನ್ನು ಏನು ಪಡೆಕೊಳ್ಳುತ್ತಿದ್ದಾರೆ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂತ ಆತಂಕ ಪಡುವಂತ ಅಥವಾ ಕಳವಳ ಪಡುವಂತ ಸನ್ನಿವೇಶ ಖಂಡಿತ ಇಲ್ಲ ಅನ್ನುವಂತ ಸ್ಪಷ್ಟನೆಯನ್ನ ಪುನೀತ್ ರಾಜಕುಮಾರ್ ಅವರ ಸಹೋದರರಾಗಿರುವಂತ ರಾಘವೇಂದ್ರ ರಾಜಕುಮಾರ್ ಅವರು ನ್ಯೂಸ್ ಫಸ್ಟ್ ಗೆ ನೀಡಿದ್ದಾರೆ ಮಾಮೂಲಿ ಚಿಕಿತ್ಸೆಗಾಗಿ ಪುನೀತ್ ರಾಜಕುಮಾರ್ ಅವರು ಆಸ್ಪತ್ರೆಗೆ ಹೋಗಿದ್ದಾರೆ ಸದ್ಯ ನಾನು ಎಸ್ಟೇಟ್ ನಲ್ಲಿ ಇದೀನಿ ಈ ಹೊರಡ್ತಾ ಇದೀನಿ ಅನ್ನುವಂತ ಮಾಹಿತಿಯನ್ನ ರಾಘವೇಂದ್ರ ರಾಜಕುಮಾರ್ ಅವರು ನ್ಯೂಸ್ ಫಸ್ಟ್ ಜೊತೆಗೆ ಹಂಚಿಕೊಂಡಿದ್ದಾರೆ ಪುನೀತ್ ರಾಜಕುಮಾರ್ ಅವರ ಆರೋಗ್ಯದಲ್ಲಿ ಏರುಪೇರಾಗಿ ಅವರೇನು ವಿಕ್ರಮ ಆಸ್ಪತ್ರೆಯಲ್ಲಿ ಸದ್ಯ ಟ್ರೀಟ್ಮೆಂಟ್ ಅನ್ನು ಪಡೆಕೊಳ್ಳುತ್ತಿದ್ದಾರೆ ಸಹಜವಾಗಿ ಅವರ ಅಭಿಮಾನಿಗಳಲ್ಲಿ ಒಂದು ರೀತಿ ಆತಂಕ ಅಂತೂ ಕಾಡ್ತಾ ಇದೆ ಯಾಕೆ ಏನಾಯ್ತು ಪವರ್ ಸ್ಟಾರ್ ಅವರಿಗೆ ಯಾವತ್ತು ಬಹಳ ಪವರ್ಫುಲ್ ಆಗಿರೋರು ಭಜರಂಗಿ 2 ಪ್ರಮೋಷನ್ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಆಕ್ಟಿವ್ ಆಗಿದ್ರು ಬಹಳ ಲವಲವಿಕೆಯಿಂದ ತಮ್ಮ ಸಹೋದರನ ಮೂವಿ ಪ್ರಮೋಷನ್ ನಲ್ಲೂ ಕೂಡ ಪುನೀತ್ ರಾಜಕುಮಾರ್ ಅವರು ಭಾಗಿಯಾಗಿದ್ರು ಅದರ ಜೊತೆಗೆ ಹೆಲ್ತ್ ಕಾನ್ಶಿಯಸ್ ಆಗಿರುವಂತವರು ಪುನೀತ್ ರಾಜಕುಮಾರ್ ಫಿಟ್ನೆಸ್ ಗೆ ಮತ್ತೊಂದು ಹೆಸರೇ ಪುನೀತ್ ರಾಜಕುಮಾರ್ ಸ್ಯಾಂಡಲ್ವುಡ್ ನಲ್ಲಿ ಬಹಳ ಫಿಟ್ನೆಸ್ ಕಾನ್ಶಿಯಸ್ ಆಗಿರುವಂತವರು ಅಂತ ಪುನೀತ್ ರಾಜಕುಮಾರ್ ಅವರಿಗೆ ಆಲ್ ಆಫ್ ಸಡನ್ ಏನಾಯ್ತು ಅನ್ನುವಂತ ಆತಂಕ ಸಹಜವಾಗಿ ಅಭಿಮಾನಿಗಳಲ್ಲಿ ಎದುರಾಗಿತ್ತು ಅದನ್ನ ದೂರ ಮಾಡುವಂತ ಪ್ರಯತ್ನವನ್ನ ಅವರ ಸಹೋದರ ರಾಘವೇಂದ್ರ ರಾಜಕುಮಾರ್ ಅವರು ಮಾಡಿದ್ದಾರೆ ಪುನೀತ್ ಅವರ ಆರೋಗ್ಯದಲ್ಲಿ ಯಾವುದೇ ರೀತಿಯಂತ ಕಳವಳ ಪಡುವಂತ ಸನ್ನಿವೇಶ ಇಲ್ಲ ಅಪ್ಪುಗೆ ಯಾವುದೇ ಅಪಾಯ ಇಲ್ಲ ಮಾಮೂಲಿ ಚಿಕಿತ್ಸೆಗಾಗಿ ಅವರು ವಿಕ್ರಮ ಆಸ್ಪತ್ರೆಗೆ ಹೋಗಿದ್ದಾರೆ ಅಲ್ಲಿ ಟ್ರೀಟ್ಮೆಂಟ್ ಅನ್ನು ಪಡೆಕೊಳ್ಳುತ್ತಿದ್ದಾರೆ ಸದ್ಯ ನಾನು ಎಸ್ಟೇಟ್ ನಲ್ಲಿ ಇದೀನಿ ಹೊರಡ್ತಾ ಇದೀನಿ ಅನ್ನುವಂತ ಮಾಹಿತಿಯನ್ನ ನ್ಯೂಸ್ ಫಸ್ಟ್ ಜೊತೆಗೆ ಪುನೀತ್ ರಾಜಕುಮಾರ್ ಅವರ ಸಹೋದರರಾಗಿರುವಂತ ರಾಘವೇಂದ್ರ ರಾಜಕುಮಾರ್ ಅವರು ಹಂಚಿಕೊಂಡಿದ್ದಾರೆ ಮತ್ತೊಂದು ಕಡೆ ವಿಕ್ರಮ ಆಸ್ಪತ್ರೆಯಲ್ಲಿ ಪುನೀತ್ ರಾಜಕುಮಾರ್ ಅವರು ಟ್ರೀಟ್ಮೆಂಟ್ ಅನ್ನು ಪಡೆಕೊಳ್ಳುತ್ತಿದ್ದಾರೆ ವಿಕ್ರಮ್ ಆಸ್ಪತ್ರೆಯ ತಜ್ಞ ವೈದ್ಯರಿಂದ ಅವರಿಗೆ ಟ್ರೀಟ್ಮೆಂಟ್ ಅನ್ನು ಕೊಡಿಸಲಾಗ್ತಾ ಇದೆ ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಧುಸೂದನ್ ಕೂಡ ನಮ್ಮ ಜೊತೆ ಕನೆಕ್ಟ್ ಇದ್ದಾರೆ ಮಧುಸೂದನ್ ಗಮನಿಸ್ತಾ ಇದೀವಿ ಪುನೀತ್ ರಾಜಕುಮಾರ್ ವಿಕ್ರಮ್ ಆಸ್ಪತ್ರೆಯಲ್ಲಿ ದಾಖಲಾಗಿರೋದು ಸಹಜವಾಗಿ ಆತಂಕವನ್ನ ಹುಟ್ಟಿಸಿಬಿಟ್ಟಿದೆ ಅವರ ಆರೋಗ್ಯದ ಬಗ್ಗೆ ಸದ್ಯಕ್ಕೆ ಏನು ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ ಮಧುಸೂದನ್ ವಿದ್ಯಾಶ್ರೀ ಈಗಷ್ಟೇ ರಾಘವೇಂದ್ರ ರಾಜಕುಮಾರ್ ನಟ ಮತ್ತೆ ಸಹೋದರ ಈಗಷ್ಟೇ ವಿಕ್ರಮ್ ಆಸ್ಪತ್ರೆಗೆ ಆಗಮಿಸಿದ್ದಾರೆ ಹುಷಾರಾಗಿ ಇದ್ದಾರೆ ಪುನೀತ್ ರಾಜಕುಮಾರ್ ಅವರು ಯಾವುದೇ ಕಾರಣಕ್ಕೂ ಆತಂಕ ಪಡುವಂತ ಅಗತ್ಯ ಇಲ್ಲ ಅಂತ ನ್ಯೂಸ್ ಫಸ್ಟ್ ಗೆ ಖುದ್ದು ರಾಘವೇಂದ್ರ ರಾಜಕುಮಾರ್ ಅವರು ದೂರವಾಣಿಯಲ್ಲಿ ಸ್ಪಷ್ಟನೆಯನ್ನ ಕೂಡ ನೀಡಿದ್ದಾರೆ ಈಗಷ್ಟೇ ವಿಕ್ರಮ್ ಆಸ್ಪತ್ರೆಗೆ ಅವರು ಕೂಡ ಆಗಮಿಸಿದ್ದಾರೆ ತಮ್ಮ ಸಹೋದರನ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ವೈದ್ಯರಿಂದ ಕಲೆ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ನೇರವಾಗಿ ಆಸ್ಪತ್ರೆಗೆ ಖುದ್ದು ರಾಘವೇಂದ್ರ ರಾಜಕುಮಾರ್ ಅವರು ಆಗಮಿಸಿದ್ದಾರೆ ಇನ್ನು ಇವತ್ತು ಭಜರಂಗಿ 2 ಸಿನಿಮಾ ಬಿಡುಗಡೆ ಆದಂತ ಹಿನ್ನೆಲೆಯಲ್ಲಿ ನಟ ಶಿವರಾಜ್ ಕುಮಾರ್ ಅವರು ಕೂಡ ಥಿಯೇಟರ್ ರೌಂಡ್ಸ್ ಅಲ್ಲಿ ಇದ್ರು ಹೀಗಾಗಿ ಈಗ ನಟ ಶಿವರಾಜ್ ಕುಮಾರ್ ಅವರಿಗೂ ಕೂಡ ಮಾಹಿತಿಯನ್ನ ರವಾನೆ ಮಾಡಲಾಗಿದೆ ಅವರು ಕೂಡ ಎನಿ ಮೂಮೆಂಟ್ ವಿಕ್ರಮ್ ಆಸ್ಪತ್ರೆಗೆ ಬರುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ ಕುಟುಂಬಸ್ಥರೆಲ್ಲ ಈಗ ವಿಕ್ರಮ್ ಆಸ್ಪತ್ರೆ ಅಂತ ಧಾವಿಸ್ತಾ ಇದ್ದಾರೆ ಆದ್ರೆ ಪುನೀತ್ ರಾಜಕುಮಾರ್ ಆರೋಗ್ಯದಲ್ಲಿ ಯಾವುದೇ ಆತಂಕ ಪಡೋ ಅಂತ ವಿಷಯ ಇಲ್ಲ ಅವರು ಜನರಲ್ ಚೆಕಪ್ ಗೆ ಬಂದಿದ್ರು ಹೀಗಾಗಿ ಅವ್ರಿಗೆ ಏನೋ ಕಾಣಿಸ್ಕೊಂಡ್ರೋದ್ರಿಂದ ಇಲ್ಲೇ ದಾಖಲಾಗಿದ್ದಾರೆ ಅನ್ನೋ ಒಂದು ಮೇಲ್ನೋಟದ ಮಾಹಿತಿ ಮಾತ್ರ ಗೊತ್ತಾಗ್ತಾ ಇದೆ ಈಗಷ್ಟೇ ವಿಕ್ರಮ ಆಸ್ಪತ್ರೆಗೆ ಬಿಗಿಯಾದಂತ ಪೊಲೀಸ್ ಬಂದೋಬಸ್ತ್ ಕೂಡ ನಿಯೋಜನೆ ಆಗ್ತಾ ಇದೆ ವಿದ್ಯಾಶ್ರೀ ಈಗಷ್ಟೇ ನಟ ರಾಘವೇಂದ್ರ ರಾಜಕುಮಾರ್ ಅವರು ಕೂಡ ಬಂದಿದ್ದಾರೆ ನ್ಯೂಸ್ ಫಸ್ಟ್ ನ ಕ್ಯಾಮರಾದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಅವ್ರು ಬಂದಿರುವಂತ ವಿಜುವಲ್ಸ್ ಕೂಡ ಸಿಕ್ಕಿರುವಂತದ್ದು ಇನ್ನು ನಟ ಪುನೀತ್ ರಾಜಕುಮಾರ್ ಅವರು ಏನೇನೋ ಕಾಣಿಸ್ಕೊಂಡಂತ ಹಿನ್ನೆಲೆಯಲ್ಲಿ ಏನ್ ದಾಖಲಾಗಿದ್ದಾರೆ ವೈದ್ಯರು ಅವ್ರಿಗೆ ಸೂಕ್ತ ಚಿಕಿತ್ಸೆ ನಡೆಸಿದ್ದಾರೆ ಅವರು ಚಿಕಿತ್ಸೆಗೆ ಸ್ಪಂದಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವಿದ್ಯಾಶ್ರೀ ಎಷ್ಟೊತ್ತಿಗೆ ನಾವು ಒಂದು ನಿಖರ ಮಾಹಿತಿಯನ್ನು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳಿ ಯಾಕಂದ್ರೆ ಪುನೀತ್ ರಾಜಕುಮಾರ್ ಅವರ ಆರೋಗ್ಯದಲ್ಲಿ ಏರ್ಪೇರು ಅವರ ಆಸ್ಪತ್ರೆಯಲ್ಲಿ ದಾಖಲಾಗ್ತಾರೆ ಅಂತ ಹೇಳಿದ್ರೆ ಪುನೀತ್ ರಾಜಕುಮಾರ್ ಅವರಿಗೆ ಕೋಟ್ಯಂತರ ಅಭಿಮಾನಿಗಳಿದ್ದಾರೆ ಕರ್ನಾಟಕ ಮಾತ್ರ ಅಲ್ಲ ಹೊರ ರಾಜ್ಯಗಳಲ್ಲೂ ಕೂಡ ಹೀಗಾಗಿ ಅವರ ಆರೋಗ್ಯದಲ್ಲಿ ಸಣ್ಣ ಏರುಪೇರಾದರೂ ಕೂಡ ಅಭಿಮಾನಿಗಳಿಗೆ ಅದು ದೊಡ್ಡ ಮಟ್ಟದ ಆತಂಕ ಹೀಗಾಗಿ ಎಷ್ಟೊತ್ತಿಗೆ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಮಧುಸೂದನ್ ಒಂದು ನಿಖರ ಮಾಹಿತಿಯನ್ನ ಇನ್ನು 15 ರಿಂದ 20 ನಿಮಿಷದಲ್ಲಿ ಪುನೀತ್ ರಾಜಕುಮಾರ್ ಅವರ ಆರೋಗ್ಯದ ಬಗ್ಗೆ ಒಂದು ಹೆಲ್ತ್ ಬುಲೆಟಿನ್ ಕೂಡ ರಿಲೀಸ್ ಮಾಡೋ ಅಂತ ಸಾಧ್ಯತೆ ಇದೆ ವಿಕ್ರಮ್ ಆಸ್ಪತ್ರೆಯಿಂದ ಹೀಗಾಗಿ ಈಗ ವೈದ್ಯರ ಬಳಿ ಮಾತುಕತೆಯನ್ನು ಆಡಲಿಕ್ಕೆ ಖುದ್ದು ರಾಘವೇಂದ್ರ ರಾಜಕುಮಾರ್ ಅವರು ಕೂಡ ತೆರಳಿರುವಂತದ್ದು ವಿದ್ಯಾಶ್ರೀ ಆದ್ರೆ ಅವರ ಆರೋಗ್ಯದಲ್ಲಿ ಯಾವುದೇ ಏರುಪೇರು ಆಗಿಲ್ಲ ಯಾವುದೇ ದೊಡ್ಡ ವ್ಯತ್ಯಯ ಆಗಿಲ್ಲ ಅನ್ನೋದು ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಾರೋ ಅಂತ ಒಂದಿಷ್ಟು ಅಂಶ ವಿದ್ಯಾಶ್ರೀ
ಕ್ಲಾರಿಟಿ ಏನು ಲಭ್ಯ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಏಕಾಏಕಿ ಏನಾಯ್ತು ಎದೆನೋವು ಕಾಣಿಸಿಕೊಂಡು ಮೊದಲಿಗೆ ರಾಘವೇಂದ್ರ ರಾಜಕುಮಾರ್ ಅವರು ನಮ್ಮ ಜೊತೆ ಹಂಚಿಕೊಂಡಿರುವಂತಹ ಮಾಹಿತಿ ಪ್ರಕಾರ ಜನರಲ್ ಚೆಕಪ್ ಗೆ ಹೋದ್ರು ಅಂತ ಹೇಳಿ ಬಟ್ ನಮ್ಮ ಪ್ರತಿನಿಧಿ ಮಾಹಿತಿಯನ್ನು ನೀಡ್ತಾ ಇದ್ರು ಮೊದಲಿಗೆ ರಮಣಶ್ರೀ ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗಲಾಗುತ್ತೆ ಆ ನಂತರ ಅಲ್ಲಿಂದ ವಿಕ್ರಮ ಆಸ್ಪತ್ರೆಗೆ ರೆಫರ್ ಮಾಡಲಾಗುತ್ತೆ ಅಂತ ಹೇಳಿ ಹೀಗಾಗಿ ಆತಂಕ ಅಂತ ಸಹಜವಾಗಿದೆ ಏನಾಯ್ತು ಅಂತ ತಿಳ್ಕೊಳ್ಳುವಂತ ಕುತೂಹಲನೂ ಅಭಿಮಾನಿಗಳಲ್ಲಿ ಇದೆ ಮಧುಸೂದನ್ ಸಂಪರ್ಕ ಕಡಿತಗೊಂಡಿದೆ ನಮ್ಮ ಪ್ರತಿನಿಧಿ ಮಧುಸೂದನ್ ಡೀಟೇಲ್ಸ್ ನ ಕೊಡ್ತಾ ಇದ್ದರು ರಾಘವೇಂದ್ರ ರಾಜಕುಮಾರ್ ಅವರು ಕೂಡ ಸದ್ಯ ವಿಕ್ರಮ ಆಸ್ಪತ್ರೆಗೆ ದಾಖಲಾಗಿದ್ದ ಆಸ್ಪತ್ರೆಗೆ ಬಂದಿದ್ದಾರೆ ಸಹೋದರ ಪುನೀತ್ ರಾಜಕುಮಾರ್ ಅವರ ಆರೋಗ್ಯವನ್ನ ವಿಚಾರಿಸುವುದಕ್ಕೆ ಸದ್ಯ ರಾಘವೇಂದ್ರ ರಾಜಕುಮಾರ್ ಅವರು ವಿಕ್ರಮ ಆಸ್ಪತ್ರೆಗೆ ಬಂದಿದ್ದಾರೆ ಆ ದೃಶ್ಯವನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ ವಿಕ್ರಮ ಆಸ್ಪತ್ರೆಯಲ್ಲಿ ಪುನೀತ್ ರಾಜಕುಮಾರ್ ಅವರಿಗೆ ಸದ್ಯ ಟ್ರೀಟ್ಮೆಂಟ್ ಅನ್ನ ಕೊಡಲಾಗ್ತಾ ಇದೆ ಅವರ ಆರೋಗ್ಯದ ಬಗ್ಗೆ ಇನ್ನೊಂದು 20 ನಿಮಿಷದ ಒಳಗೆ ಆಸ್ಪತ್ರೆಯಿಂದಾನೇ ಹೆಲ್ತ್ ಬುಲೆಟಿನ್ ರಿಲೀಸ್ ಆಗುವಂತಹ ಒಂದು ನಿರೀಕ್ಷೆ ಸದ್ಯಕ್ಕಿದೆ News first. Pratikshana.